ಕಾಂಗ್ರೆಸ್ನಲ್ಲಿ ಮುಖ್ಯದ ಮೂಲ ಹಾಗೂ ವಲಸಿಗರ ನಡುವಿನ ಶೀತಲ ಸಮರ ಚಾಮರಾಜ ಹಾಗೂ ಕೃಷ್ಣರಾಜ ಕ್ಷೇತ್ರದ ಟಿಕೆಟ್ಗೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅಭ್ಯರ್ಥಿ ಆಯ್ಕೆ ವಿಚಾರ ಕಗ್ಗಂಟಾಗಿರುವಂತದ್ದು ಎರಡು ಕ್ಷೇತ್ರದ ಮೂಲ ವಲಸಿಗರ ನಡುವೆ ಟಿಕೆಟ್ ಫೈಟ್ ಜೋರಾಗಿದೆ ಚಾಮರಾಜದಲ್ಲಿ ಮಾಜಿ ಶಾಸಕ ವಾಸು ಹರೀಶ್ ಗೌಡ ಮಧ್ಯೆ ಫೈಟ್ ಏರ್ಪಟ್ಟಿದೆ ಮೂಲ ಕಾಂಗ್ರೆಸ್ಸಿಗ ವಾಸುಗೆ ವೀರಪ್ಪ ಮೊಹಿಲಿ ಡಿಕೆಶಿ ಕೃಪೆ ಇದೆ ಜೆಡಿಎಸ್ ದಿಂದ ಬಂದಿರುವ ಹರೀಶ್ ಗೌಡಗೆ ಸಿದ್ದರಾಮಯ್ಯನವರೇ ಶ್ರೀರಕ್ಷೆ ಇತ್ತ ಕೆಆರ್ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಟಿಕೆಟ್ಗಾಗಿ ಪೈಪೋಟಿ ಏರ್ಪಟ್ಟಿರುವಂತದ್ದು ಕೆಆರ್ ಕ್ಷೇತ್ರದಲ್ಲಿ ಎಂಕೆ ಸೋಮಶೇಖರ್ ಪ್ರದೀಪ್ ಕುಮಾರ್ ನವೀನ್ ಕುಮಾರ್ ನಡುವೆ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ಏರ್ಪಟ್ಟಿದೆ ಸಿದ್ದರಾಮಯ್ಯ ಮೂಲಕ ಟಿಕೆಟ್ ಗಳಿಸಲು ಮಾಜಿ ಶಾಸಕ ಎಂಕೆಎಸ್ ಪ್ರಯತ್ನಿಸುತ್ತಾ ಇದ್ದಾರೆ ಈ ಬಾರಿ ಲಿಂಗಾಯತ ಅಥವಾ ಬ್ರಾಹ್ಮಣ ಸಮುದಾಯಕ್ಕೆ ಟಿಕೆಟ್ಗೆ ಚಿಂತನೆ ಮಾಡುತ್ತಾ ಇರುವಂತದ್ದು ಮಾಜಿ ಪಾಲಿಕೆ ಮಾಜಿ ಸದಸ್ಯ ಪ್ರದೀಪ್ ಕುಮಾರ್ ಗೆ ಲಿಂಗಾಯತರ ಶ್ರೀರಕ್ಷೆ ಇದೆ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರುವಂತಹ ನವೀನ್ ಕುಮಾರ್ ಇಂದಲೂ ಕೂಡ ಟಿಕೆಟ್ ಫೈಟ್ ಏರ್ಪಟ್ಟಿದೆ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಮೂಲಕ ಟಿಕೆಟ್ ಗಿಟ್ಟಿಸಲು ಇಬ್ಬರಿಂದಲೂ ಕೂಡ ಯತ್ನಿಸಲಾಗ್ತಾ ಇರುವಂತದ್ದು ಹೀಗಾಗಿ ಎರಡು ಕ್ಷೇತ್ರಗಳ ಕೈ ಟಿಕೆಟ್ ಹಂಚಿಕೆ ವಿಚಾರ ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಎಸ್ ಕಾಂಗ್ರೆಸ್ನಲ್ಲಿ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿರುವಂಥದ್ದು 124 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡಲಾಗಿದೆ ಮೈಸೂರಿನಲ್ಲಿ 11 ವಿಧಾನಸಭಾ ಕ್ಷೇತ್ರಗಳಲ್ಲಿ 8 ಕ್ಷೇತ್ರಗಳಿಗೆ ಟಿಕೆಟ್ ಘೋಷಣೆ ಮಾಡಲಾಗಿರುವಂಥದ್ದು ಇನ್ನು 2 ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿಲ್ಲ ಚಾಮರಾಜ ಹಾಗೂ ಕೃಷ್ಣರಾಜ ಕ್ಷೇತ್ರದ ಟಿಕೆಟ್ಗೆ ತೀವ್ರ ಪೈಪೋಟಿ ಏರ್ಪಟ್ಟಿರುವಂಥದ್ದು ಹಾಗಾಗಿ ಯಾರಿಗೆ ಟಿಕೆಟ್ ಕೊಡಬೇಕಪ್ಪ ಅಂಥೇಳಿ ಹೈಕಮಾಂಡ್ ಕಗ್ಗಂಟಿನಲ್ಲಿದೆ ಎರಡು ಕ್ಷೇತ್ರದ ಮೂಲ ಮತ್ತು ವಲಸಿಗರ ನಡುವೆ ಟಿಕೆಟ್ ಫೈಟ್ ಜೋರಾಗಿರುವಂಥದ್ದು ಚಾಮರಾಜದಲ್ಲಿ ಮಾಜಿ ಶಾಸಕ ವಾಸು ಹರೀಶ್ ಗೌಡ ಮಧ್ಯೆ ಫೈಟ್ ಏರ್ಪಟ್ಟಿದೆ ಮೂಲ ಕಾಂಗ್ರೆಸ್ಸಿಗ ವಾಸುಗೆ ವೀರಪ್ಪ ಮೊಹಿಲಿ ಡಿಕೆಶಿ ಕೃಪೆ ಇದೆ ಜೆಡಿಎಸ್ನಿಂದ ಬಂದಿರುವಂಥ ಹರೀಶ್ ಗೌಡಗೆ ಸಿದ್ದರಾಮಯ್ಯನವರೇ ಶ್ರೀರಕ್ಷೆ ಇತ್ತ ಕೆಆರ್ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಟಿಕೆಟ್ಗಾಗಿ ಭಾರೀ ಪೈಪೋಟಿ ಏರ್ಪಟ್ಟಿರುವಂಥದ್ದು ಕೆಆರ್ ಕ್ಷೇತ್ರದಲ್ಲಿ ಎಂಕೆ ಸೋಮಶೇಖರ್ ಪ್ರದೀಪ್ ಕುಮಾರ್ ನವೀನ್ ಕುಮಾರ್ ನಡುವೆ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ಏರ್ಪಟ್ಟಿದೆ ಸಿದ್ದರಾಮಯ್ಯನವರ ಮೂಲಕ ಟಿಕೆಟ್ ಗಳಿಸೋದಕ್ಕೆ ಎಂಕೆ ಸೋಮಶೇಖರ್ ಯತ್ನಿಸ್ತಾ ಇದ್ದಾರೆ ಈ ಬಾರಿ ಲಿಂಗಾಯತ ಅಥವಾ ಬ್ರಾಹ್ಮಣ ಸಮುದಾಯಕ್ಕೆ ಟಿಕೆಟ್ ನೀಡೋದಕ್ಕೆ ಚಿಂತನೆ ಮಾಡಲಾಗ್ತಾ ಇದೆ ಪಾಲಿಕೆ ಮಾಜಿ ಸದಸ್ಯ ಪ್ರದೀಪ್ ಕುಮಾರ್ಗೆ ಲಿಂಗಾಯತರ ಶ್ರೀರಕ್ಷೆ ಇರುವಂಥದ್ದು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರುವಂಥ ನವೀನ್ ಕುಮಾರ್ ಇಂದಲೂ ಕೂಡ ಟಿಕೆಟ್ ಫೈಟ್ ಏರ್ಪಟ್ಟಿದೆ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ಮೂಲಕ ಟಿಕೆಟ್ ಗಿಟ್ಟಿಸಲು ಇಬ್ಬರಿಂದಲೂ ಕೂಡ ಯತ್ನಿಸಲಾಗ್ತಾ ಇರುವಂಥದ್ದು ಹೀಗಾಗಿ ಈ ಎರಡು ಕ್ಷೇತ್ರಗಳ ಕೈ ಟಿಕೆಟ್ ಹಂಚಿಕೆ ವಿಚಾರ ತೀವ್ರ ಕುತೂಹಲ ಮೂಡಿಸಿದೆ